ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಹೋಮ್ ಮೇಡ್ ಪ್ರೋಟೀನ್ ಪೌಡ್ರ್ ಮಾಡ್ತಾಯಿದ್ದೀನಿ. ಹಾಲ್ಗೆ ಹಾಕ್ಕೊಂಡು ಕುಡಿಬೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಬಾದಾಮಿ, ಗೋಡಂಬಿ, ವಾಟರ್ ಮೆಲನ್ ಸೀಡ್ಸು, ಹೆಸರು ಕಾಳು, ಹಾಲು ಪೌಡ್ರು, ಕಲ್ಲು ಸಕ್ಕರೆ ಮತ್ತು ಕೇಸರಿ ಇಷ್ಟು ಹಾಕಿ ಮಾಡ್ತೀನಿ. ಸ್ಟವ್ ಮೇಲೆ ಒಂದು ಪ್ಯಾನ್ ಇಡ್ತೀನಿ. ಅದಕ್ಕೆ ಬಾದಾಮಿ ಹಾಕ್ತೀನಿ. ಒಂದು 300 ಗ್ರಾಮಷ್ಟು ಬಾದಾಮಿ ಇದೆ. ಈ ಪೌಡ್ರ್ ಒಂದು 2 ತಿಂಗಳು ಬರುತ್ತೆ. ಹುರಿದಿದ್ದಾಯಿತು. ಲೋ ಫ್ಲೇಮಲ್ಲೇ ಹುರಿಬೇಕು. ಇವಾಗ ಗೋಡಂಬಿ ಹಾಕ್ತೀನಿ. ಲೋ ಫ್ಲೇಮಲ್ಲಿ ಹುರಿದಿದ್ದೀನಿ. ಗೋಡಂಬಿನೂ ಹುರಿದಿದ್ದಾಯಿತು. ಇವಾಗ ಹೆಸರು ಕಾಳು ಹಾಕ್ತೀನಿ. ಹೆಸರು ಕಾಳು ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಅದನ್ನು ಕಲರ್ ಚೇಂಜ್ ಆಗೋವರೆಗೂ ಹುರಿತೀನಿ. ಹೆಸರು ಕಾಳು ಹುರಿದಿದ್ದಾಯಿತು. ಇವಾಗ ಜಾರಿಗೆ ಹಾಕ್ತೀನಿ. ಹೆಸರು ಕಾಳು ತಣ್ಣಗಾಗಿದೆ. ಅದನ್ನು ಪೌಡ್ರ್ ಮಾಡ್ತೀನಿ. ಪೌಡ್ರ್ ಮಾಡಿದ್ದಾಯಿತು. ಒಂದು ಬೌಲ್ಗೆ ಹಾಕ್ತೀನಿ. ಗೋಡಂಬಿ ಮತ್ತು ಬಾದಾಮಿ ಹಾಕ್ತೀನಿ ಹುರಿದಿದ್ದು. ಅದನ್ನು ಪೌಡ್ರ್ ಮಾಡ್ತೀನಿ. ಅದನ್ನು ಬೌಲ್ಗೆ ಹಾಕ್ತೀನಿ. ಇನ್ನೊಂದು ಸಲ ಪೌಡ್ರ್ ಮಾಡ್ತೀನಿ ಬಾದಾಮಿ ಗೋಡಂಬಿನ. ಮಕ್ಕಳಿಗೆ ಕೊಡ್ಬೋದು, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಕಲ್ಲು ಸಕ್ಕರೆ ಹಾಕ್ತೀನಿ. ಕಲ್ಲು ಸಕ್ಕರೆ ಒಂದು 400 ಗ್ರಾಮ್ ಅಷ್ಟು ಹಾಕಿದ್ದೀನಿ. ಅದನ್ನು ಪುಡಿ ಮಾಡ್ತೀನಿ. ಪುಡಿ ಮಾಡಿದ್ದಾಯಿತು. ಬೌಲ್ಗೆ ಹಾಕ್ತೀನಿ. ಇವಾಗ ಹಾಲಿನ ಪುಡಿ ಹಾಕ್ತೀನಿ. ಹಾಲಿನ ಪುಡಿ ಹಾಕೋದ್ರಿಂದ ಗಟ್ಟಿ ಆಗುತ್ತೆ. ಹಾಲ್ಗೆ ಹಾಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ ಹಾಲಿನ ಪುಡಿ. ಅದನ್ನು ಮಿಕ್ಸ್ ಮಾಡ್ತೀನಿ. ಇವಾಗ ಕೇಸರಿ ದಳ ಹಾಕ್ತೀನಿ. ಮಿಕ್ಸ್ ಮಾಡಿದ್ದಾಯಿತು. ಮತ್ತೊಂದು ಸಲ ಜಾರ್ಗೆ ಹಾಕ್ತೀನಿ. ಈ ರೀತಿ ಮಾಡೋದ್ರಿಂದ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ಅದನ್ನು ಪೌಡ್ರ್ ಮಾಡಿದ್ದಾಯಿತು. ಅದನ್ನು ಮತ್ತೆ ಒಂದು ಬೌಲ್ಗೆ ಹಾಕ್ತೀನಿ. ಎಲ್ಲವುದು ಇದೇ ರೀತಿ ಮಾಡ್ತೀನಿ. ಹಾಲಿಗೆ ಹಾಕೊಂಡು ಕುಡಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.